ಇವತ್ತು ಹಿಂದುತ್ವ ಅನ್ನೋದು ಹುಡುಕಬೇಕಾಗಿದೆ ಇವತ್ತು ಎಲ್ಲ ಕಡೆ ಹುಡುಕ್ತಾ ಇದೀವಿ ನಾವು ಇವತ್ತು ಎಲ್ಲಿ ಹೋದ್ರೂ ನಾನು ಹಿಂದೂ ಅಂತ ಹೇಳ್ಕೊಳ್ಳೋಕೆ ಭಯಪಡತರ ಆಗಿದೆ ಇವತ್ತು ಯಾಕೆಂದ್ರೆ ಇವತ್ತು ನಿಂತಿರೋದು ಎಲ್ಲ ಕಡೆ ನಾನು ಹೇಳ್ತಿ ತಪ್ಪಿಕೊಂಡ್ಬಿಡಿ ಬುರ್ಕಾಗಳು ಕಾಣಿಸ್ತಾ ಇದೆ ಹೊರತು ಅದು ಹಿಜಾಬ್ ಕಾಣಿಸ್ತಾ ಇದೆ ಹೊರತು ನಮ್ಮ ಹಿಂದುತ್ವ ಕುಂಕುಮ ಕಾಣಿಸ್ತಾ ಇಲ್ಲ ಇವತ್ತು ಯಾವುದೇ ಟಿವಿ ನೋಡಿ ಇವತ್ತು ನೀವು ಎಲ್ಲೇ ನೋಡಿ ಯಾವ ಮೂಲೆ ಹೋದ್ರೂ ಕಾಣಿಸ್ತಾ ಇರೇನು ಇವತ್ತು ಅಂದ್ರೆ ನಮ್ಮ ಹೆಣ್ಣುಮಕ್ಕಳು ಹಿಂದುತ್ವದಲ್ಲಿ ಸೀರೆ ಧರಿಸಿ ಯಾರು ಕಾಣ್ತಾ ಇಲ್ಲ ಇವತ್ತು ಯಾವ ಟಿವಿ ಆನ್ ಮಾಡಿ ಯಾವ ಮೀಡಿಯಾ ಆನ್ ಮಾಡಿ ಎಲ್ಲೇ ಹೋಗಿ ನೀವು ಇವತ್ತು ಕಾಣಿಸ್ತಾ ಇರೋದು ಬುರ್ಕಾ ಹಿಜಾಬ್ ಬುರ್ಕಾ ಹಿಜಾಬ್ ಇದನ್ನ ತುಂಬಿಸೋರು ಯಾರು ನಮ್ಮನೆ ಮಕ್ಕಳು ನಮ್ಮನೆ ತಾಯಿ ತಾಯಿ ಅಂತೂ ಅಲ್ಲ ನಮ್ಮ ಇರೋಂತ ಯಾರು ಅಲ್ಲ ಒಟ್ಟಿಗೆ ಬೆಳೆದು ಒಟ್ಟಿಗೆ ಆಡದವರು ಬೇರೆ ಸಂಘಟನೆಗಳಿಂದ ಅದು ಎಸ್ಡಿಪಿ ಇರಬಹುದು ಸಿಎಫ್ ಆಗಿರಬಹುದು ಯಾವುದೇ ಇರಬಹುದು ಅವರು ತುಂಬಿ ಕಳಿಸಿದಕ್ಕೆ ಇವತ್ತು ನಾವು ಒಂದಾಗಿ ಬಾಳ್ತಾ ಇದ್ದೀವಿ ಅಂತ ಇವತ್ತು ನಾವು ಬೇರೆ ಬೇರೆ ಆಗ್ತಾ ಇದ್ದೀವಿ ಬಟ್ ಇದನ್ನ ಧೈರ್ಯವಾಗಿ ಹೇಳೋದಕ್ಕೆ ಯಾರಾದರೂ ಮುಂದೆ ಬರ್ತಾ ಇದ್ದಾರಾ ಇಲ್ಲ ಬಂದ್ರೆ ಏನು ಮಾಡ್ತಾರೆ ಅವರ ಮೇಲೆ ಇನ್ನೊಂದು ಕಥೆ ಗೂಬೆ ಕೂರಿಸಿ ಸೈಡಿಗೆ ಇಡ್ತಾರೆ ಆದರೆ ಧೈರ್ಯವಾಗಿ ಮಾತಾಡೋರು ಇವತ್ತು ಯಾರು ಇಲ್ಲ ಅಂತ ಒಂದು ಮುಖ್ಯವಾಗಿ ವೇದಿಕೆಗೆ ತರುವಂತ ಪ್ರಯತ್ನ ಮಾಡ್ತಾರೆ ಯಾರು ಗೊತ್ತಾ ನಮ್ಮ ಅನಿಂದುಸ್ತಾನಿಯವರು ನಿಜವಾಗಿ ಹೇಳ್ತಾ ಇದ್ದೀನಿ ಯಾಕೆಂದ್ರೆ ಅವರು ಒಂದು ಒಂದು ವರ್ಡ್ಸ್ ಇರಬಹುದು ಒಂದೊಂದು ಲೇಖನಗಳು ಅವರು ಹಾಕ್ತಾ ಇರ್ತಾರೆ ಅದು ಇಲ್ಲಿ ಅಲ್ಲ ಮಂಗಳೂರು ಮುಟ್ಟಿಸ ಇಲ್ಲ ಅದು ನಮ್ಮ ಬೆಂಗಳೂರಲ್ಲಿ ಸುಲ್ತಾನಪಾಳ್ಯದಿಂದ ಹಿಡಿದು ಆಟಿನಗರ ಹಿಡಿದು ಯಾವುದೇ ಮೂಲೆ ಹೋದ್ರೂ ಇವರ ಮ್ಯಾಟರ್ ಯಾರು ಅನಿಂದುಸ್ತಾನಿ ಕೇಳ್ತಾರೆ ನಮ್ಮ ಫಸ್ಟ್ ಅನಿಂದುಸ್ತಾನಿ ಯಾರು ಎಲ್ಲಿದ್ದಾರೆ ಹೇಗಿದ್ದಾರೆ ಈಗ ಹೇಳಿದಾಗ ಇಲ್ಲಿ ಲೋಕಲ್ ಇದ್ಕೊಂಡೆ ಇವರಿಗೆ ಒಂದು ವಾರದ ಮುಂಚೆ ಇವರಿಗೆ ಗೊತ್ತಾಯ್ತಂತೆ ಇನ್ನು ನಾನಲ್ಲಿ ಬೆಂಗಳೂರಿಂದ ನಾನು ಬಂದಿದ್ದೀನಿ ನೀವು ಸಾಕಾಗಿರ್ತದೆ ಇವತ್ತು ನಾನು ಯಾಕೆ ಗೊತ್ತಾ ಒಂದೇ ಒಂದು ಕರೆ ಅವ್ರು ಒಂದೇ ಒಂದು ಪ್ರೀತಿಯ ಮಾತು ಸರ್ ದಯವಿಟ್ಟು ಬನ್ನಿ ನಾನು ತುಂಬ ಗೌರವ ಪಡ್ತೀನಿ ಬಟ್ ಈ ಒಂದು ಇಷ್ಟು ಒಂದು ಸಣ್ಣದಾಗಿ ಮಾಡೋದಕ್ಕೆ ನೀವು ಇಷ್ಟು ಜನ ಸೇರಿ ಒಗ್ಗಟ್ಟಾಗಿದ್ದೀರಾ ಅಂದಾಗ ಒಂದೇ ಒಂದು ಮುಸ್ಲಿಂ ಕಡೆ ಮಾಡಿರಲ್ಲ ಅಲ್ಲಿ ಸಾವಿರ ಜನ ಸೇರ್ತಾ ಇದ್ರಲ್ಲ ಸ್ಕೂಲಲ್ಲಿ ನೆನ್ನೆ ಒಂದು ಸಣ್ಣ ವಿಷಯ ನಾವು ಏನಾದರೂ ನಮ್ಮ ಸ್ಕೂಲಲ್ಲಿ ಮಕ್ಕಳಿಗೆ ಬಿಂದಿ ತೆಗೆಯಮ್ಮ ಬರಬೇಡ ಅಂದರೆ ಮಗು ಬಂದು ಮನೆಗೆ ಹೇಳಿದ್ರೆ ಹಾಕೊಂಡೋಗ್ಬೇಡ ಬಿಡಮ್ಮ ಚೈನಾ ಅಯ್ಯ ಹೂವು ಬೇಡ ಬಿಡಮ್ಮ ಸ್ಕೂಲ್ ರೂಲ್ಸೋದು ಇಲ್ಲ ಏನೋ ಒಂದು ಅಮ್ಮ ಲಂಗ ಉದ್ದಾಗಿದೆಯಮ್ಮ ಸ್ವಲ್ಪ ಏನೋ ಇದಾಗಬೇಕಂತ ಪರವಾಗಿಲ್ಲಮ್ಮ ಚೇಂಜ್ ಮಾಡಮ್ಮ ಅಂತ ಹೇಳ್ತೀವಿ ಆದರೆ ಆ ಮುಸ್ಲಿಂ ತಾಯಂದಿರಿದ್ರು ನೋಡಿ ಅವರು ಹಾಗೆ ಮಾಡಲಿಲ್ಲ ಡೈರೆಕ್ಟಾಗಿ ಸ್ಕೂಲ್ಗೆ ನುಗ್ಗಿ ಕತ್ತಿ ಪಡೆಯಿಡ ಮಟ್ಟಿಗೆ ಅವ್ರು ಇದ್ದಾರೆ ಅಂದರೆ ನಮ್ಮ ಧರ್ಮ ಎಲ್ಲಿದೆ ನಾವು ಎಲ್ಲಿದ್ದೀವಿ ಇವತ್ತು ನಾವ್ಯಾಕೆ ಹೇಳ್ತಾ ಇಲ್ಲ ಇವತ್ತು ಒಂದು ಮೆಸೇಜ್ ಟೈಪ್ ಮಾಡಿ ಕಳ್ಸೋದಕ್ಕೆ ಭಯ ಆಗ್ತದೆ ಇವತ್ತು ವಾಟ್ಸಪ್ ಯಾಕೆ ಹೇಳಿ ನಂಬರ್ ಹ್ಯಾಕ್ ಆಗುತ್ತೆ ಎನ್ಕ್ವೈರಿ ಬರುತ್ತೆ ಪೊಲೀಸರು ಬರ್ತಾರೆ ಏನಕ್ಕಪ್ಪ ಉತ್ಸಾಹ ಬರಿ ಮತ್ತೆ ಕೇಸು ಯಾಕೆ ಕೇಸು ಭಯ ಬೀಳ್ತೀವಿ ಇವತ್ತಾ ನಮ್ಮ ಹಿಂದೆ ದುಡ್ಡು ಖರ್ಚು ಮಾಡಿ ಕೇಸ್ ಕಳ್ಸೋನು ಯಾರು ಇಲ್ವಲ್ಲ ಬಟ್ ಮುಸ್ಲಿಂ ಹಿಂದೆ ಎಷ್ಟೇ ಬೇಕಿವತ್ತು ದುಡ್ಡು ಕೊಡೋದು ಎಲ್ಲಿ ಬೇಕಿವತ್ತು ನಿಮಗೆ ಇಂಟರ್ನ್ಯಾಷನಲ್ ಇಂದ ಫಂಡ್ ಇಲ್ಲಿ ಮೀಡಿಯಾದಲ್ಲಿ ಉಡುಪಿಲಿ ಆಗಿರೋ ವಿಷಯ ನಮ್ಗಿನ್ನೂ ಮೀಡಿಯಾಗೆ ಬಂದಿಲ್ಲ ಪಾಕಿಸ್ತಾನದಲ್ಲಿ ಬಂದಿದೆ ಅಂದ್ರೆ ಎಷ್ಟು ಸ್ಪೀಡ್ ಆಗಿ ಹೋಗಿದೆ ಇವತ್ತದು ಅಂದ್ರೆ ಒಂದು ಕಾಲದಲ್ಲಿ ನಾವು ಹೇಳ್ತಾ ಇದೀವಿ ಮಂಗಳೂರು ಉಡುಪಿ ಅಂದ್ರೆ ಒಂದು ಯಕ್ಷಗಾನ ಇರಬಹುದು ನಮ್ಮ ಸಂಸ್ಕೃತಿ ದೇವರನ್ನ ಬಿಂಬಿಸೋಕೆ ಫಸ್ಟ್ ನಾವು ಹೇಳ್ತಾ ಇದೀನಿ ಗೊತ್ತಾ ನಮ್ಮ ಭಾರತದಲ್ಲಿ ಕೇರಳ ಯಾವ ಮಟ್ಟದಲ್ಲಿತ್ತು ಅವತ್ತು ಮಂಗಳೂರಲ್ಲಿ ಆ ಮಟ್ಟದಲ್ಲಿ ಈಗ ಮಂಗಳೂರಲ್ಲಿ ಬರೋ ಸುದ್ದಿ ಏನು ಗೊತ್ತಾ ತುಂಬಾ ಕೇವಲವಾಗಿ ಅಂದ್ರೆ ಕೇವಲ ಅಂದ್ರೆ ದಯವಿಟ್ಟು ನಮ್ಮ ಬಗ್ಗೆ ನೀವು ಬಗ್ಗೆ ಅಲ್ಲ ಧಾರ್ಮಿಕ ಸಂಸ್ಕೃತಿ ಹಾಳು ಮಾಡ್ತಾ ಇದ್ದಾರೆ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಮಕ್ಕಳಿಗೆ ಸರಿಯಾಗಿ ಬಟ್ಟೆ ಉಡಿಸೋದಕ್ಕೆ ಅವ್ರು ಹೋಗ್ತಾ ಇಲ್ಲ ಅನ್ನೋ ಮಠದಲ್ಲಿ ಇವತ್ತು ನಮ್ಮನ್ನ ಬೆಳವಣಿಗೆ ಮಾಡ್ತಾ ಇದ್ದಾರೆ ಯಾರಾದ್ರೂ ಇಷ್ಟು ತಾಯಂದಿದ್ರೆ ಇಷ್ಟು ಹಣ ತಮ್ಮಿದ್ರ ಒಬ್ಬ ಮುಸ್ಲಿಂಗೆ ನಾವು ಯಾವುದೋ ಬೈದಿದೀವ ಹೆಣ್ಮಕ್ಳು ಹೋಗಿ ನಾವು ಒಬ್ರಿಗಾದ್ರೂ ನಾವು ಏನಾದ್ರು ಕೇಳ ಬಯಸಿದೀವ ಮನೆ ಕರಿತೀವಿ ಇಲ್ಲೂ ಅಷ್ಟು ಅಣ್ಣ ತಮ್ಮ ಇದ್ರ ಪಕ್ಕ ಪಕ್ಕ ಮನೆಯಲ್ಲಿದ್ದೀರ ಆದ್ರೆ ಇವತ್ತು ಬಿಂಬಿಸೋ ರೀತಿ ಏನು ಗೊತ್ತಾ ಮುಸ್ಲಿಂ ಬಟ್ಟೆನ ತೋರಿಸ್ಬಾರ ಅನ್ನೋ ರೀತಿ ಇವತ್ತು ನಮ್ಮನ್ನು ತೋರಿಸ್ತಾ ಇದ್ದಾರೆ ಇವತ್ತು ಅದಕ್ಕೆ ನಾನು ದಯವಿಟ್ಟು ಹೇಳ್ತಾ ಇದ್ದೀನಿ ಇವತ್ತು ಈ ಒಂದು ಏನೋ ಒಂದು ಕಾರ್ಯಕ್ರಮ ಮಾಡಿದ್ದಾರೆ ನಮ್ಮ ಅನಿಂದುಸ್ತಾನಿ ಅವರು ನಿಜವಾಗಿ ಹೇಳ್ತೀನಿ ಅದು ಹ್ಯಾಟ್ಸ್ ಆಫ್ ಯಾಕಂದ್ರೆ ಅವರು ಇದು ಒಂದು ನಾನು ನೋಡಿಲ್ಲ ನನಗೆ ಪರಿಚಯ ಸ್ವಲ್ಪ ದಿನ ಆಗಿದೆ ಇವರು ಸಮಾಜ ಸೇವೆಗಳು ಇರ್ಬೋದು ಆಮೇಲೆ ಹಿಂದುತ್ವ ಬಗ್ಗೆ ಎಲ್ಲೇ ಒಂದು ಕೆಟ್ಟದಾಗಿ ಏನೇ ಒಂದು ಓಡ್ ಬಂದ್ರು ಫಸ್ಟ್ ಮೆಸೇಜ್ ನೋಡೋದು ನಾನು ಇವ್ರದೇ ಅನಿಂದುಸ್ತಾನಿ ಅವ್ರದ್ದು ಆ ಒಂದು ಮಟ್ಟದಲ್ಲಿ ಅಷ್ಟು ಒಂದು ಕಾರ್ಯಕ್ರಮ ಅವ ಎಷ್ಟು ಬೇಗ ಅವರು ಮೆಸೇಜ್ ಬರುತ್ತೆ ಈ ಗ್ರೂಪಲ್ಲಿ ಜಸ್ಟ್ ಬೆಳಗ್ಗೆ ನೋಡ್ತಾ ಇಷ್ಟೇ ಬಿಸಿ ಇದೆ ಹತ್ತುವರೆ ಮೆಸೇಜ್ ಹಾಕಿದ್ದಾರೆ ಧರ್ಮ ರಕ್ಷಿತಿ ರಕ್ಷಿತ ಅಂತ ಅಲ್ವಾ ಎಷ್ಟು ಚೆನ್ನಾಗಿದೆ ಅದು ಕೇಳೋದಕ್ಕೆ ನಮ್ಮ ಮಕ್ಕಳಿಗೆ ಹೋಗಿ ಒಂದು ಸ್ಕೂಲ್ ಜೋರಾಗಿ ಒಂದ್ಸಲಿ ಧರ್ಮ ರಕ್ಷತೆ ಹೇಳಪ್ಪ ಅಂದ್ರೆ ಫಸ್ಟ್ ಕಿಸೆ ಕಳಿಸ್ತಾರೆ ಅದೇ ಮುಸ್ಲಿಮರು ಹೇಳಿ ಬಂದು ಕತ್ತಿ ಪಟ್ಟಿ ಹಿಡಿತಾರೆ ದಯವಿಟ್ಟು ಹೇಳ್ದಂಗೆ ನಮ್ಮ ಅಣ್ಣದವ್ರು ಹೇಳ್ದಂಗೆ ಎಲ್ಲರೂ ನಾವು ಜಾಗೃತರಾಗೋಣ ಏನೋ ಬೇಡ ನಮ್ಮ ಹೆಣ್ಣು ಮಕ್ಕಳು ನಮ್ಮ ಒಂದು ಸಂಸ್ಕೃತಿ ನಾವು ಹೇಳ್ತೀವಲ್ವಾ ಹೇಗೆ ನಾವು ಶತ್ರುಗಳಾಗ್ತೀವಿ ಅಂದಾಗ ಎರಡೇ ನನಗೆ ಶಾಲು ಇಷ್ಟ ನಿಂಗೆ ಇಷ್ಟ ಇಲ್ಲ ನನಗೆ ಇಷ್ಟ ಇಲ್ಲ ಹೋಗಿ ನೀನು ಇಲ್ಲೇ ಶತ್ರುತೆ ಬೆಳೀತು ನನಗೆ ಗ್ರೀನ್ ಕಲರ್ ಇಷ್ಟ ನಿಮ್ಗೆ ಎಲ್ಲೋ ಇಷ್ಟ ಅಂದ್ರೆ ಇಷ್ಟ ನನಗೆ ಇಷ್ಟ ಇಲ್ವಾ ನೀವು ಶತ್ರು ನನಗೆ ಈ ಸಣ್ಣ ಸಣ್ಣ ವಿಷಯದಲ್ಲಿ ಬೆಳೆಯೋದು ಅದು ಯಾವ ಮಟ್ಟಕ್ಕೆ ಹೋಗುತ್ತೆ ಗೊತ್ತಾಗೋದು ಇವತ್ತು ಬುರ್ಕಾನ ಹಿಸಾಬ್ ಅನ್ನೋದು ಏನು ದೊಡ್ಡ ವಿಷಯ ಅಲ್ಲ ಅದು ಮುಂಚೆಯಿಂದಲೂ ಬಳಸ್ಕೊಂಡ್ರೆ ಎಲ್ಲ ಇದ್ದಾರೆ ಬಟ್ ಎಲ್ಲಿ ಹೋಯ್ತಾ ಅದು ಅಂದಾಗ ಯಾವಾಗ ಐದು ಜನ ಹೆಣ್ಣು ಮಕ್ಕಳಿಗೆ ತುಂಬಿಸಿ ತಲೆಗೆ ಹೊರಗಡೆ ಬಿಟ್ಟು ನೀನು ಮಾತಾಡಮ್ಮ ಸಾಕು
ನಿನ್ನಿಂದ ನಿಮ್ಮ ಅಪ್ಪ ಅಮ್ಮ ಬರಲಿ, ಅಪ್ಪ ಅಮ್ಮ ಮಾತ್ರ ನಮ್ಮ ಸಾಕು, ನಿನ್ನಿಂದ ಊರು ಬರಲಿ, ಊರು ಬರಲಿ ಸಾಕು, ಸ್ಟೇಟ್ ಬರುತ್ತೆ, ನೆಕ್ಸ್ಟ್ ಈ ರೀತಿ ಹೋಗಿ ಇವತ್ತು ಇದಕ್ಕೆ ಪರಿಹಾರ ಇಲ್ಲದೆ ಸುಪ್ರೀಂ ಕೋರ್ಟ್ ಸುಮ್ಮನೆ ಆಗ್ಬಿಟ್ಟಿದೆ. ಸ್ವಲ್ಪ ಸಮಾಧಾನ ಕಾಯೋಣಂತ ಕೇಳಿ, ನಾಳೆ ಇಲ್ಲಿ ಸಾಯೋದು ಅವರಲ್ಲ, ನಮ್ಮ ಪಕ್ಕ ಇರೋ ಮುಸ್ಲಿಂ ಹೆಣ್ಣು ಇರ್ಬೋದು, ಪಕ್ಕ ಇರೋ ಮುಸ್ಲಿಂ ಹುಡುಗ ಇರ್ಬೋದು, ಅವ್ರ ಹೋಗಿ ನಾನು ಚಾಕು ಹಾಕ್ಬೇಕು, ನೀವು ಬಂದು ನನಗೆ ಹಾಕಿ. ಸಾಯೋದಾರಿಲ್ಲಿ ನಮ್ಮನೆ ಹೆಣ್ಮಕ್ಳು, ನಮ್ಮ ಅಪ್ಪ ಅಂದ್ರು, ನಮ್ಮ ಚಿಕ್ಕಪ್ಪ ಚಿಕ್ಕ ಬಂದ್ರು, ಯಾಕಂದ್ರೆ ರೋಷ ನಮ್ಮನೆ ಮಕ್ಕಳು ಹೆಣ್ಮಕ್ಳು ಮನೆ ಬಿಡ್ತೀವ, ಅದೇ ಥರ ಅವ್ರ ಮನೆ ಹೆಣ್ಮಕ್ಳು ಅವ್ರು ಬಿಡ್ತಾರ, ಯಾರು ಇವತ್ತು ಇಲ್ಲ. ಅದೇ ರೀತಿ ಏನಾಗಿದೆ, ದ್ವೇಷ ಬೆಳೆಸ ಮಾಡ್ತಾರೆ. ಇದನ್ನ ನಾವೇನು ಮಾಡೋಣ, ಮನೆಯಿಂದ ಜಾಗೃತ ಮಾಡೋಣ. ಮನೆ ಮಗುವಿಂದನು ಫಸ್ಟ್ ನಾವು ಆ ಇ ಅಂತ ಓಂ ಏನು ತಿದ್ದುತ್ತೀವೋ ಅಲ್ಲಿಂದ ಹೇಳೋಣ. ನಾವು ಅಂದ್ರೆ ನಮ್ಮ ಹಿಂದುತ್ವ ಅಂದ್ರೆ ನಮ್ಮ ನಮ್ಮ ಕಾಲ ಹೇಗಿತ್ತು, ನಮ್ಮ ಘಟ ಹೇಗಿತ್ತು ಮುಂಚೆ, ಇದನ್ನ ನಾವು ಹೇಳೋಣ. ಇಂಥ ಒಂದು ಕಾರ್ಯಕ್ರಮವನ್ನ ಒಂದು ಸಕ್ಸಸ್ಫುಲ್ ಆಗಿ ನಡೆಸ್ಕೊಟ್ಟಂತ ನಮ್ಮ ಅನಿಲ್ ಸ್ಥಾನಿ ಮತ್ತೆ ಟೀಮು ಮತ್ತೆ ನಿತಿನ್ ಸರ್ ಇರ್ಬೋದು, ಎಲ್ಲ ಇರ್ಬೋದು, ಅವ್ರಿಗೆ ನಾನು ತುಂಬಾ ಋತುವಾಗಿಸ್ತೀನಿ.